ಹರಿಓಂ, ನನ್ನ ಹೆಸರು ಭಾರತಿ ನಾಯ್ಕ. ನಾನು ಶಿರಾಲಿ ಚಿತ್ರಪುರಲ್ಲಿರೋದು. ಮತ್ತು ನಾವು ಐದಾರು ವರ್ಷದ ಹಿಂದೆ ಬಾಪು ಅವ್ರ ಬಗ್ಗೆ ನಮ್ಮನೆಯವರು ಹೇಳಿದರು. ಹಾಗೆ ನಾವು ನಂಬಿದ್ರು, ನಂಬ್ಕೊಂಡು ಬಾಪು ಪೂಜೆ ಎಲ್ಲ ಮಾಡ್ತಾನೆ ಇದ್ರು. ಹಾಗೆ ನಮಗೆ ಮನೆ ಕಟ್ಟಲಿಕ್ಕೆ ಜಾಗ ಇರಲಿಲ್ಲ. ಸುಮಾರು ದೂರ ಹೋಗಿ ಗುಡ್ಡದ ಮೇಲೆ ಮನೆ ಕಟ್ಟಬೇಕು ಅಂದ್ಕೊಂಡು ಬಾಪು ಅವ್ರ ಹತ್ರ ಬೇಡ್ಕೊಳ್ತಾ ಇದ್ರು. ಹಾಗೆ ಬಾಪು ಅವರು ನಮಗೆ ಕೃಪೆ ಮಾಡಿಕೊಟ್ರು. ನಾವು ಅಲ್ಲಿ ಮನೆ ಕಟ್ಟಲಿಕ್ಕೆ ಶುರು ಮಾಡಿದ್ರು. ಆವಾಗ ನಮ್ಮ ಹತ್ರ ಹಣ ಇರಲಿಲ್ಲ, ಮತ್ತು ಜನನೂ ಇರಲಿಲ್ಲ. ಹೇಗೆ ಮಾಡೋದು ಅನ್ನೋ ಪರಿಸ್ಥಿತಿಯಲ್ಲಿತ್ತು. ಯಾರು ಕೊಡ್ತಾರೆ ನಮಗೆ ಇಷ್ಟೆಲ್ಲ ಹಣ, ನಾವು ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಆವಾಗ ಬಾಪು ಅವರು ನಮಗೆ ಸಹಾಯ ಮಾಡಿಕೊಟ್ರು. ಜನರಲ್ಲಿ ಹಣ ತಂದು ಕೊಡುವ ರೀತಿ ಅವ್ರು ಮಾಡಿಕೊಟ್ರು. ಹಾಗೆ ನಮ್ಮ ಜಾಗನೂ ಸಿಕ್ತು. ಅಕ್ಕಪಕ್ಕದವರೆಲ್ಲ ಹೆಲ್ಪ್ ಮಾಡಿದ್ರು ಮನೆ ಕಟ್ಟಲಿಕ್ಕೆ. ಕಟ್ಟಿ ಮನೆಯೂ ಆಯಿತು. ಆ ಬಾಪು ಅವ್ರ ಕೃಪೆಯಿಂದ ಮನೆಯೂ ಆಯಿತು. ನಾವು ಅಲ್ಲಿ ಹೋಗಿ ಉಳಿದ್ವಿ, ತುಂಬ ದೂರ. ಆ ಅವ್ರ ಕೃಪೆ ನಮ್ಮಲ್ಲಿ ಇರೋಕ್ಕಾಗ ಆ ಕಡೆ ಈ ಕಡೆ ಎಲ್ಲೂ ಮನೆ ಇಲ್ಲ, ಹಳ್ಳಿ ಜಾಗ ಅಂಥದ್ರಲ್ಲಿ ನಾವು ಆ ಬಾಪು ಅವ್ರ ನಂಬೆ ಉಳಿದ್ವಿ. ಹಾಗೆ ಬಾಪು ಅವ್ರ ಕೃಪೆಯೂ ನಮ್ಮಲ್ಲಿ ಉಳಿತು. ನಾವು ಮನೆ ಮಾಡ್ಕೊಂಡು ಈಗ ಚೆನ್ನಾಗಿದ್ದೀವಿ ಬಾಪು ಅವ್ರ ದಯದಿಂದ. ನಾವು ಸುಮಾರು 50 ಫೀಟದ ಮೇಲುಗಡೆ ಗುಡ್ಡ, ಆ ಗುಡ್ಡದ ಮೇಲುಗಡೆ ಮನೆ ಕಟ್ಕೊಂಡಿದ್ದೀವಿ. ನಮ್ಮ ಚಿಕ್ಕ ಚಿಕ್ಕದ 2 ಜನ ಮಕ್ಕಳಿದ್ದಾರೆ. ಅವರು ಸ್ಕೂಲಿಗೆ ಇಲ್ಲಿ ಶಿರಾಲಿ ಚಿತ್ರಪುರಲಿ ಊರಿಗೆ ಬರಬೇಕು, ತುಂಬ ದೂರ. ಅಂಥದ್ರಲ್ಲಿ ನಾವು ಬಾಪು ನಂಬಿ, ಅವರು ಶ್ಲೋಕ ಮಾಡ್ತರು ಡೈಲಿ, ಭಜನೆ ಮಾಡ್ತರು ಬಾಪುದು. ಅದೇ ರೀತಿ ಆ ಬಾಪು ಆ ಮಕ್ಕಳಿಗೆ ಕೈಕಾಲಿಗೆ ಶಕ್ತಿ ಕೊಟ್ಟು ಡೈಲಿ 50 ಪೀಠ ಹತ್ತಿ ಇಳಿದು ಮತ್ತು ಶಾಲೆ ಸ್ಕೂಲಿಗೆ ಹೋಗಿ ಬರ್ತಾರೆ ಅವರು. ನಾವು ಕೂಡ ಹಾಗೆ, ನಾವು ಚಿತ್ರಪುರ ಶಿರಾಲಿಗೆ ಬರಬೇಕು ಕೆಲಸಕ್ಕೆ, ನಾವು ಡೈಲಿ ಹತ್ತಿದ್ರು ಇಳಿತರು. ಮಕ್ಕಳು ಕೂಡ ಆರಾಮ್ ಶಾಲೆಗೆ ಹೋಗಿ ಬರ್ತಾರೆ. ಎಲ್ಲ ಬಾಪು ದಯದಿಂದನೇ ಆ ಮಕ್ಕಳಿಗೆ ಬಾಪು ಕಾಪಾಡಿ ಒಳ್ಳೆ ನಡೆಸ್ಕೊಟ್ಟದೆ. ಅದೇ ರೀತಿ ನಾವು ಮುಂದೂ ಬಾಪು ಯಾವಾಗಲೂ ನಮ್ಮ ಸದಾ ನಮ್ಮ ಜೊತೆ ಇರಬೇಕಂತಲೇ ಬಯಸ್ತೀವಿ. ಹರಿಓಂ.